ನೋಡ್ಕೊಳ್ಳಿ ಕ್ವಶನ್. ಫೈಂಡ್ ದ ಫೋರಿಯರ್ ಟ್ರಾನ್ಸ್ಫಾರ್ಮ್ ಆಫ್ ಎಫ್ ಆಫ್ ಎಕ್ಸ್ ಇಸ್ ಈಕ್ವಲ್ ಟು ಎ ಸ್ಕ್ವೇರ್ ಮೈನಸ್ ಎಕ್ಸ್ ಸ್ಕ್ವೇರ್ ಫಾರ್ ಮಾಡ್ ಎಕ್ಸ್ ಲೆಸ್ ಆರ್ ಈಕ್ವಲ್ ಟು ಎ ಜೀರೋ ಫಾರ್ ಮಾಡ್ ಎಕ್ಸ್ ಇರ್ತದೆ ನಮಗೆ, ವೇರ್ ಎ ಈಸ್ ಪಾಸಿಟಿವ್ ಕಾನ್ಸ್ಟೆಂಟ್. ಹೆಂಗೆ ಮಾಡೋದು ನೋಡ್ಕೊಳ್ಳಿ ಸೊಲ್ಯೂಷನ್. ಫಸ್ಟ್ ಎಫ್ ಆಫ್ ಯುಗೆ ಫಾರ್ಮುಲಾ ಮೈನಸ್ ಇನ್ಫಿನಿಟಿ ಟು ಪ್ಲಸ್ ಇನ್ಫಿನಿಟಿ ಎಫ್ ಆಫ್ ಎಕ್ಸ್ ಇ ಪವರ್ ಐ ಯು ಎಕ್ಸ್ ಡಿ ಎಕ್ಸ್. ನೋಡಿ ಮೈನಸ್ ಇನ್ಫಿನಿಟಿ ಟು ಇನ್ಫಿನಿಟಿ ಅಂದರೆ ಮೈನಸ್ ಎ ಟು ಎ ಅಂತ ನೋಡಿ. ಮೈನಸ್ ಎ ಟು ಎಗೆ ಎಫ್ ಆಫ್ ಇಲ್ಲಿ ನೋಡಿ ಮೈನಸ್ ಇನ್ಫಿನಿಟಿ ಟು ಇನ್ಫಿನಿಟಿನ ಒಂದು ಮೈನಸ್ ಎ ಟು ಎ, ಇದು ಇನ್ನೊಂದು ಅದರ್ವೈಸ್ ಅಂತ ಇದೆ. ಅರ್ಥ ಆಯ್ತಲ್ವ? ಎಫ್ ಆಫ್ ಎಕ್ಸ್ ಏನು ಮೈನಸ್ ಎ ಟು ಎಗೆ ಎ ಸ್ಕ್ವೇರ್ ಮೈನಸ್ ಎಕ್ಸ್ ಸ್ಕ್ವೇರ್ ಇ ಪವರ್ ಐ ಯು ಎಕ್ಸ್ ಟಿ ಎಕ್ಸ್. ನೋಡಿ ಎಫ್ ಆಫ್ ಯು ಇಸ್ ಈಕ್ವಲ್ ಟು ಎ ಸ್ಕ್ವೇರ್ ಮೈನಸ್ ಎಕ್ಸ್ ಸ್ಕ್ವೇರ್ ನಂಗೆ ಇಟ್ಕೊಳ್ಳಿ, ಇ ಪವರ್ ಐ ಯು ಎಕ್ಸ್ಗೆ ಇಂಟಿಗ್ರೇಷನ್ ಬಂತು, ಇದು ಪ್ಲಸ್ ಜೀರೋ ಬೇಕಾದ್ರೆ ಬರ್ಕೊಳ್ಳಿ. ಇ ಪವರ್ ಐ ಯು ಎಕ್ಸ್ಗೆ ಇಂಟಿಗ್ರೇಷನ್ ಇ ಪವರ್ ಐ ಯು ಎಕ್ಸ್ ಬೈ ಐ ಯು ಮೈನಸ್, ಇದಕ್ಕೆ ಡಿಫ್ರೆನ್ಷಿಯೇಷನ್ ಬಂತು ಇ ಎ ಸ್ಕ್ವೇರ್ಗೆ ಜೀರೋ ಎಕ್ಸ್ ಸ್ಕ್ವೇರ್ಗೆ ಟು ಎಕ್ಸು, ಇ ಪವರ್ ಐ ಯು ಎಕ್ಸ್ ಬೈ ಐ ಯುಗೆ ಇ ಪವರ್ ಐ ಯು ಎಕ್ಸ್ ಬೈ ಐ ಸ್ಕ್ವೇರ್ ಯು ಸ್ಕ್ವೇರ್ ಮೈನಸ್ ಆದಮೇಲೆ ಪ್ಲಸ್ಸು. ಇಲ್ಲಿ ಜೀರೋ ಮೈನಸ್ ಟು ಎಕ್ಸ್ಗೆ ಡಿಫ್ರೆನ್ಷಿಯೇಷನ್ ಬಂತು ಮೈನಸ್ ಟು, ಇ ಪವರ್ ಐ ಯು ಎಕ್ಸ್ ಬೈ ಐ ಸ್ಕ್ವೇರ್ ಯು ಸ್ಕ್ವೇರ್ಗೆ ಇ ಪವರ್ ಐ ಯು ಎಕ್ಸ್ ಬೈ ಐ ಕ್ಯೂ ಯು ಕ್ಯೂ, ಲಿಮಿಟ್ ಬಂತು ಮೈನಸ್ ಎ ಟು ಇಲ್ಲಿ ಬರಿ. ನೆಕ್ಸ್ಟ್ ಏನು ಮಾಡಬೇಕು? ಎಫ್ ಆಫ್ ಯು ಇಸ್ ಈಕ್ವಲ್ ಟು ನೋಡಿ, ಲಿಮಿಟ್ ಅಪ್ಲೈ ಮಾಡೋಕ್ಕೆ ಮುಂಚೆ ಎಕ್ಸ್ ಬಿಟ್ಟು ಬೇರೆ ಟರ್ಮ್ನ ಆಚೆ ತಗೊಳ್ಳಿ, ದಟ್ ಈಸ್ ಒನ್ ಬೈ ಐ ಯುನ ಆಚೆ ತಗೊಳ್ಳಿ. ಈಗ ಇದರಲ್ಲಿ ಎಕ್ಸ್ ಟರ್ಮ್ನ ಒಳಗಡೆ ಇಟ್ಕೊಳ್ಳಿ. ಎಕ್ಸ್ ಟರ್ಮ್ ಯಾವುದು? ಎ ಸ್ಕ್ವೇರ್ ಮೈನಸ್ ಎಕ್ಸ್ ಸ್ಕ್ವೇರ್ ಇ ಪವರ್ ಐ ಯು ಎಕ್ಸ್ನ ಒಳಗಡೆ ಇಟ್ಕೊಳ್ಳಿ. ಸ್ಕ್ವೇರ್ ಮೈನಸ್ ಐ ಎಕ್ಸ್ ಸ್ಕ್ವೇರ್ ಪವರ್ ಐ ಯು ಎಕ್ಸ್ ಲಿಮಿಟ್ಟು ಬರ್ಕೊಳ್ಳಿ ಮೈನಸ್ ಎ ಟು ಎ. ಈಗ ಇಲ್ಲಿ ನೋಡಿ, ಇಲ್ಲಿ ನೋಡಿ ಮೈನಸ್ ಇಂಟು ಮೈನಸ್ ಪ್ಲಸ್ಸು. ಇಲ್ಲಿ ಎಕ್ಸ್ ಟರ್ಮ್ ಬಂದು ಎಕ್ಸ್ ಇ ಪವರ್ ಐ ಯು ಎಕ್ಸು, ಎಕ್ಸ್ ಬಿಟ್ಟು ಬೇರೆದಿರೋದು ಟು ಬೈ ಐ ಸ್ಕ್ವೇರ್ ಯು ಸ್ಕ್ವೇರ್ ಮೈನಸ್ ಇಂಟು ಮೈನಸ್ ಪ್ಲಸ್ ಟು ಬೈ ಐ ಸ್ಕ್ವೇರ್ ಯು ಸ್ಕ್ವೇರ್ ಎಕ್ಸ್ ಇ ಪವರ್ ಐ ಯು ಎಕ್ಸ್ ಹಂಗೆ ಇಟ್ಕೊಳ್ಳಿ ಮೈನಸ್ ಎ ಟು ಎ ಲಿಮಿಟ್. ಪ್ಲಸ್ ಇಂಟು ಮೈನಸ್ ಮೈನಸ್ ಟು ಬೈ ಐ ಕ್ಯೂಬ್ ಯು ಕ್ಯೂಬ್ ಇ ಪವರ್ ಐ ಯು ಎಕ್ಸ್ಗೆ ಲಿಮಿಟ್ ಹಾಕಿ ಮೈನಸ್ ಎ ಟು ಯು. ಈಗ ನೆಕ್ಸ್ಟ್ ಏನು ಮಾಡಬೇಕು? ಎಫ್ ಆಫ್ ಯು ಇಸ್ ಈಕ್ವಲ್ ಟು ಒನ್ ಬೈ ಐ ಯು. ಇಲ್ಲಿ ಎಕ್ಸಾಕ್ಟಲ್ಲಿ ಎ ಹಾಕಿದ್ರೆ ಈಗ ಎಕ್ಸಾಕ್ಟಲ್ಲಿ ಎ ಹಾಕಿದ್ರೆ ಇಲ್ಲಿ ಎ ಸ್ಕ್ವೇರ್ ಆಗುತ್ತೆ, ಎ ಸ್ಕ್ವೇರ್ ಮೈನಸ್ ಎ ಸ್ಕ್ವೇರ್ ಇಸ್ ಜೀರೋ ಆಗುತ್ತೆ ಮೈನಸ್ ಎಕ್ಸಾಕ್ಟಲ್ಲಿ ಮೈನಸ್ ಎ ಹಾಕಿದ್ರೆ ಮೈನಸ್ ಎ ಹೋಲ್ ಸ್ಕ್ವೇರ್ ಎ ಸ್ಕ್ವೇರ್ ಮೈನಸ್ ಎ ಸ್ಕ್ವೇರ್ ಇಸ್ ಜೀರೋ ಜೀರೋ ಆಗುತ್ತೆ ಪ್ಲಸ್ ಟು ಬೈ ಇಲ್ಲಿ ಐ ಸ್ಕ್ವೇರ್ ಅಂದರೆ ಮೈನಸ್ ಒನ್ ಯು ಸ್ಕ್ವೇರ್. ನೀವು ಎಕ್ಸಾಕ್ಟಲ್ಲಿ ಎ ಹಾಕೋಣ ಎ ಇ ಪವರ್ ಯು. ಈಗ ನೋಡ್ಕೊಳ್ಳಿ, ಈಗ ಎ ಹಾಕಿದ್ರೆ ಎ ಇ ಪವರ್ ಐ ಯು ಎ ಆಗುತ್ತಲ್ವಾ, ಮೈನಸ್ ಬರ್ದು ಎಕ್ಸಾಕ್ಟಲ್ಲಿ ಮೈನಸ್ ಎ ಹಾಕಬೇಕು, ಅವಾಗ ಏನಾಗುತ್ತೆ ಮೈನಸ್ ಎ ಇ ಪವರ್ ಐ ಯು ಮೈನಸ್. ನೆಕ್ಸ್ಟ್ ಏನು ಮಾಡಬೇಕು? ಮೈನಸ್ ಟು ಬೈ ನಮ್ಮ ಕೈ ಇಟ್ಕೊಳ್ಳಿ ಐ ಸ್ಕ್ವೇರ್ ಅಂದರೆ ಮೈನಸ್ ಬಂದು ಐ ಕ್ಯೂಬ್ ಅಂದರೆ ಮೈನಸ್ ಐ ಸ್ಕ್ವೇರ್ ಅಂದರೆ ಮೈನಸ್ ಒಂದು ಐ ಕ್ಯೂಬ್ ಅಂದರೆ ಮೈನಸ್. ಇಲ್ಲೇನಾಗುತ್ತೆ ಟು ಬೈ ಐ ಕ್ಯೂಬ್ ಬದಲು ಮೈನಸ್ ಐ ಹಾಕ್ಕೊಳ್ಳಿ ಯು ಕ್ಯೂ. ಇಲ್ಲಿ ಎಕ್ಸಾಕ್ಟಲ್ಲಿ ಎ ಹಾಕಿ ಇ ಪವರ್ ಐ ಯು ಎ ಮೈನಸ್ ಎಕ್ಸಾಕ್ಟಲ್ಲಿ ಮೈನಸ್ ಎ ಹಾಕಿ ಇ ಪವರ್ ಐ ಯು ಮೈನಸ್. ನಾನು ಎಷ್ಟೇನು ಮಾಡಬೇಕಿಲ್ಲಿ
ಆಫ್ ಯು ಇಸ್ ಈಕ್ವಲ್ ಟು, ಇಲ್ಲಿ 0 - 0 ಆಗುತ್ತೆ, 0 × 20 = 0 ಆಗುತ್ತೆ. ಉಳಿಯೋದು -2/u² ಎ ಈಕ್ವಲ್, ನೋಡಿ ಐ ಎ ಯು ನ ನೀವು ಐ ಎ ಯು ಯು ಎ ನ ಎ ಯು ಅಂತ ಬರ್ಕೋಬೋದು. -(-) -(-) ನೋಡಿ ಮೈನಸ್ಸು ಮೈನಸ್ ಕ್ಯಾನ್ಸಲ್ ಆದರೆ ಅಂದರೆ -(-) ಆಗುತ್ತೆ. 2/iuq, ಇಲ್ಲಿ -(-) -(-) ಇಲ್ಲಿ ಫಾರ್ಮುಲಾ ನಮ್ಗೆ ಇಟ್ಕೊಳ್ಳಿ, e^ix ಪ್ಲಸ್ e^-ix ಇದ್ರೆ 2 cos x, e^iX ಮೈನಸ್ e^-ix ಇದ್ರೆ 2y sin x. ಇದೆರಡು ಫಾರ್ಮುಲಾ ನಾವು ಇಟ್ಕೋಬೇಕು ನೀವು. ಇಲ್ಲಿ ನೋಡಿ ಫಸ್ಟ್ ಇಲ್ಲಿ ಆಫ್ ಯು ಇಸ್ ಈಕ್ವಲ್ ಟು -2/u² ಏನ ಕಾಮನ್ ತಗೊಳ್ಳಿ, ಉಳಿಯೋದೇನು e^iau ಪ್ಲಸ್ e^-iau ಪ್ಲಸ್ 2/iuq. ನೋಡಿ e^iX ಮೈನಸ್ e^-iX 2y sin x, 2y ಇಲ್ಲಿ ಎಕ್ಸ್ ಅಂದರೆ ಎ ಯು, 2y sin au ಆಗುತ್ತೆ. ಇ ಐ ಕ್ಯಾನ್ಸಲ್ ಆಗುತ್ತೆ. f(u) ಈಸ್ ಈಕ್ವಲ್ ಟು -2/u² ಇಲ್ಲಿ e^iX ಪ್ಲಸ್ e^-ix ಅಂದರೆ 2 cos au ಆಗುತ್ತೆ. ಇಲ್ಲಿ ಐ ಕ್ಯಾನ್ಸಲ್ ಆದರೆ 2/iq sin au ಆಗುತ್ತೆ. ಆಮೇಲೆ ನೋಡಿ ಮಲ್ಟಿಪ್ಲೈ ಮಾಡಿದ್ರೆ ಮೈನಸ್ ಇದು 2 2s 4 ಮಾಡ್ಕೊಳ್ಳಿ, -4a cos au (π u² ಪ್ಲಸ್ 4 sin au (u³). ಇಲ್ಲೇನು ಮಾಡಿ (multiply by u² ಅಂದರೆ (multiply by u)/(u) ಮಾಡಿ, ಅಂದರೆ ನ್ಯೂಮರೇಟರ್ ಮತ್ತು ಡಿನಾಮಿನೇಟರ್ (multiply by u) ಮಾಡಿ, ಏನಾಗುತ್ತೆ -4au cos au (u³) ಇದು 4 sin au (u³) ಹಂಗೆ ಇರಲಿ. ಈಗ f(u) ಈಸ್ ಈಕ್ವಲ್ ಟು u³ ಸೇಮ್ ಇರೋದ್ರಿಂದ ಡಿನಾಮಿನೇಟರ್ ಹಂಗೆ ಬರ್ಕೊಳ್ಳಿ, ನ್ಯೂಮರೇಟರ್ ಬರ್ಕೊಳ್ಳಿ -4au cos au ಪ್ಲಸ್ 4 sin au, ಇಷ್ಟೇ ಆನ್ಸರ್. ಥ್ಯಾಂಕ್ ಯು, ಪ್ಲೀಸ್ ಲೈಕ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.